ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಕೊರೋನಾದಿಂದ ಭಾರಿ ಹೊಡೆತ ಬಿದ್ದಿದೆ. ಪ್ರವಾಸೋದ್ಯಮವನ್ನೇ ನಂಬಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ್ದವರ ಪರಿಸ್ಥಿತಿ ಹೇಳತೀರದಾಗಿದೆ. ಉಡುಪಿ ಅಂದ್ರೆ ದೇಗುಲಗಳು ಮತ್ತು ಪ್ರವಾಸಿ ತಾಣಗಳ ತವರು. ಅದರಲ್ಲೂ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿ ಅನೇಕ ಪ್ರವಾಸಿ ತಾಣಗಳಿದೆ. ಪಂಚನದಿಗಳ ಸಂಗಮ ತಾಣ, ಮೀನುಗಾರಿಕೆ ಬಂದರು, ತ್ರಾಸಿ ಮರವಂತೆ ಬೀಚ್, ಕೋಡಿ ಬೀಚ್, ಬೈಂದೂರಿನ ಸೋಮೇಶ್ವರ ಬೀಚ್ ಹಾಗೆ ಪ್ರಸಿದ್ಧ ದೇವಾಲಯಗಳು ಸೇರಿದಂತೆ ಅನೇಕ ಸುಂದರ ತಾಣಗಳು ಪ್ರವಾಸಿಗರಿಲ್ಲದೆ ಬಣಗುಡ್ತಾ ಇದೆ. ಕುಂದಾಪುರದಲ್ಲಿ ಅತ್ಯಾಧುನಿಕ ಎಂಬಂತೆ ಇತ್ತೀಚೆಗಷ್ಟೇ ಲೋಕಾರ್ಪಣೆಗೊಂಡಿರುವ ಯುವ ಮೆರಿಡಿಯನ್ ಅಮ್ಯೂಸ್ಮೆಂಟ್ ಪಾರ್ಕ್ನತ್ತ ಜನರ ಸುಳಿವೇ ಇಲ್ಲದಂತಾಗಿದೆ. ಯುವ ಮೆರಿಡಿಯನ್ ಗ್ರೂಪ್ನ ಆಧುನಿಕ ಅಮ್ಯೂಸ್ಮೆಂಟ್ ಪಾರ್ಕ್ ಮಾರ್ಚ್ 7 ರಂದು ಕೋಟೇಶ್ವರದಲ್ಲಿ ಲೋಕಾರ್ಪಣೆಗೊಂಡಿತ್ತು. ಆದರೆ ಅದೇ ತಿಂಗಳಲ್ಲಿ ಕೊರೋನಾ ಲಾಕ್ಡೌನ್ ಬಂದ ಪರಿಣಾಮ ಪಾರ್ಕ್ ಹೋಟೆಲ್ ಬಿಕೋ ಅಂತಾ ಇವೆ. ಕೊರೋನಾದಿಂದಾಗಿ ಪ್ರವಾಸೋದ್ಯಮವು ನೆಲಕಚ್ಚಿದೆ, ಭಾರಿ ದೊಡ್ಡ ಮಟ್ಟದ ಹೊಡೆತ ಬಿದ್ದಿದೆ. ಸರ್ಕಾರದ ಯಾವುದೇ ಸಹಾಯಧನ ಸಬ್ಸಿಡಿ ಇಲ್ಲದೆ ಪ್ರವಾಸೋದ್ಯಮದ ಕ್ಷೇತ್ರಗಳಲ್ಲಿ ಬಂಡವಾಳ ಹೂಡಿದ ಹೂಡಿಕೆದಾರರು ದಿಕ್ಕು ತೋಚದಂತಾಗಿದೆ ಎಂದು ಯುವ ಮೆರಿಡಿಯನ್ ಅಮ್ಯೂಸ್ಮೆಂಟ್ ಪಾರ್ಕ್ನ ಉದಯ್ ಕುಮಾರ್ ಶೆಟ್ಟಿ ಹೇಳ್ತಾರೆ. ಲಾಸ್ಟ್ ಮಾರ್ಚ್ ನಂತರ ಬಂದು ಕೋವಿಡ್-19 ಕೊರೋನಾದಿಂದ ಎಲ್ಲ ಕಂಪ್ಲೀಟ್ ಬಿಸ್ನೆಸ್ 3 ಮಂತ್ಸ್ ಇಂದ ಕಂಪ್ಲೀಟ್ ಕ್ಲೋಸ್ ಆಗಿದೆ. ಬಟ್ ನಮ್ಮ ಹೋಟೆಲಲ್ಲಿ ಸ್ಟಾಫು ಅಥವಾ ನಮ್ಮ ಎಂಪ್ಲಾಯೀಸ್ ಎಲ್ಲ ಇಲ್ಲೇ ಇದ್ದಾರೆ, ಅವರಿಗೆ ಬೇಕಾದ ಸವಲತ್ತುಗಳನ್ನು ಕೊಟ್ಟಿದ್ದೇವೆ. ಈಗ ಸರ್ಕಾರ ಹೊಸದಾಗಿ ಓಪನ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿದೆ, ಅದೇ ಗೈಡ್ಲೈನ್ ಕೊಟ್ಟಿದ್ದಾರೆ. ಕಂಪ್ಲೀಟ್ ಗೈಡ್ಲೈನ್ ಪ್ರಕಾರ ನಾವೀಗ ಓಪನ್ ಮಾಡಿದ್ದೀವಿ. ಗೆಸ್ಟ್ಗಳು ಸ್ವಲ್ಪ ಪ್ರತಿಕ್ರಿಯೆ ಬರ್ತಾ ಇದ್ದಾರೆ, ಬಟ್ ಅವರ ಆರೋಗ್ಯದ ಜವಾಬ್ದಾರಿ ನಮ್ಮೆಲ್ಲರದಿಂದ ನಾವು ತುಂಬ ಕೇರ್ಫುಲ್ ಆಗಿ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ಬಟ್ ಪ್ರವಾಸೋದ್ಯಮ ಮೋಸ್ಟ್ಲಿ ಇನ್ನೂ 1.5-2 ವರ್ಷ ಚೇತರಿಸ್ಕೊಳ್ಳಿಕ್ಕೆ ತುಂಬ ಕಷ್ಟ ಇದೆ ಅನಿಸ್ತದೆ. ಯಾಕಂದರೆ ಮುಂದಿನ ದಿನದಲ್ಲಿ ಈ ಕೊರೋನಾಕ್ಕೆ ಆದಷ್ಟು ಬೇಕಾದ ಲಸಿಕೆ ಬಂದರೆ ಉದ್ಯಮ ಚೇತರಿಸ್ಕೊಳ್ಬೋದು, ಇಲ್ಲಾಂದರೆ ಉದ್ಯಮ ಭಾಳಷ್ಟು ಈ ಉದ್ಯಮದಲ್ಲಿ ಉದ್ಯೋಗ ಸೃಷ್ಟಿಯಾಗ್ತದೆ. ಈ ಉದ್ಯೋಗ ಸೃಷ್ಟಿಯಾಗುವುದು ಒಂದು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ, ಒಂದು ಪ್ರವಾಸೋದ್ಯಮ ಇಂಡಸ್ಟ್ರಿ. ಇದರಲ್ಲಿ ಸ್ಥಳೀಯವಾಗಿ ಜನರಿರ್ತಾರೆ, ಹೊರಗಡೆ ಜನರಿರ್ತಾರೆ, ಅವರು ಉದ್ಯೋಗಿಗಳಿಗೂ ಸಹ ಒಂದು ಧೈರ್ಯ ಕಡಿಮೆ ಇರ್ತದೆ. ಯಾಕಂದರೆ ನಮಗೇನಾಗ್ತದೋ ಪ್ರಾಬ್ಲಮ್ ಆಗ್ತದೆ, ಅವರದ್ದು ಸಹ ಅವರ ಹೆಲ್ತ್ ಜವಾಬ್ದಾರಿ ಸಹ ನಮ್ಮ ಮೇಲೆ ಇರ್ತದೆ, ಅಥವಾ ಅವರದ್ದು ಹಣಕಾಸಿನ ಜವಾಬ್ದಾರಿ ಸಹ ನಾವು ತೊಗೊಳ್ಬೇಕಾಗತ್ತೆ, ಅವರು ನಮ್ಮನ್ನೇ ಡಿಪೆಂಡ್ ಆಗಿರ್ತಾರೆ. ಇವೆಲ್ಲ ಸಮಸ್ಯೆಗಳಿಗೆ ಸ್ವಲ್ಪ ಮುಂದಿನೆಲ್ಲ ಕಷ್ಟ ಇದೆ ಅನಿಸ್ತದೆ. ಕೋಟೇಶ್ವರದ ಯುವ ಮೆರಿಡಿಯನ್ ಗ್ರೂಪ್ ಈಗಾಗಲೇ ಪ್ರವಾಸಿಗರಿಗೆ ಅದ್ಭುತ ಸೇವೆ ನೀಡ್ತಾ ಇದ್ದು ವಿದೇಶದ ಪ್ರವಾಸಿಗರನ್ನು ಸೆಳೆತಾ ಇದೆ. ಯುವ ಮೆರಿಡಿಯನ್ ಬೇ ರೆಸಾರ್ಟ್ ಅಂಡ್ ಸ್ಪಾ ಹೋಟೆಲ್ ಆತಿಥ್ಯ, ಕರಾವಳಿ ತೀರಗಳ ದರ್ಶನ, ವಿಶ್ವ ದರ್ಜೆಯ ವಸತಿ ಗೃಹದಿಂದಾಗಿ ಜನಪ್ರಿಯತೆ ಪಡೆದುಕೊಂಡಿದೆ. ಇದಲ್ಲದೆ ಪ್ರವಾಸಿಗರಿಗೆ ಕುಂದಾಪುರ ಸುತ್ತಮುತ್ತಲಿನ ಅತ್ಯುತ್ತಮ ಬೀಚ್, ಪ್ರಾಚೀನ ದೇಗುಲಗಳ ದರ್ಶನ ಮಾಡಿಸ್ತಾ ಇದೆ. ನೀರಿನ ಮೇಲಿನ ಸವಾರಿ, ಲ್ಯಾಂಡ್ ರೈಡ್ ನಂತಹ ವಿಶೇಷ ಅವಕಾಶ ಇಲ್ಲಿದೆ. ಆದರೆ ಕೊರೋನಾ ಈ ಇಡೀ ವರ್ಷವನ್ನೇ ಹಾಳು ಮಾಡಿದೆ ಅಂತಾರೆ ಮತ್ತೋರ್ವ ಪಾಲುದಾರ ವಿನಯ್ ಕುಮಾರ್ ಶೆಟ್ಟಿ. ಇಲ್ಲಿ ನಮ್ಮಲ್ಲಿ ಒಂದು 30 ಎಕರ್ ಜಾಗದಲ್ಲಿ ಕನ್ವೆನ್ಷನ್ ಸೆಂಟ್ರು, ಹೋಟೆಲ್ಲು, ಹಾಲ್ ಇದೆ. ಹಾಗೆ ಒಂದು ಮಾರ್ಚಲ್ಲಿ ಒಂದು ವಾಟರ್ ಪಾರ್ಕ್ ಓಪನ್ ಮಾಡಿತ್ತು. ಬಟ್ ಇದರಿಂದ ವಾಟರ್ ಪಾರ್ಕ್ ಓಪನ್ ಆದಾಗ ನಿಮಗೆ ಲಾಕ್ಡೌನ್ ಸ್ಟಾರ್ಟ್ ಆಯಿತು. ಅದರಿಂದ ನಮ್ಮ ಈ ಟೂರಿಸಮ್ ಸಂಬಂಧಪಟ್ಟ ಎಲ್ಲ ಇಂಡಸ್ಟ್ರಿಗಳಿಗೆ ತುಂಬ ಹೊಡೆತ ಬಿದ್ದಿದೆ. ಬಟ್ ಇದಕ್ಕೆ ಗೌರ್ಮೆಂಟು ಡೈರೆಕ್ಟಾಗಿ ಇದರಿಂದ ನಮ್ಮಲ್ಲಿ ತುಂಬ ಸ್ಟಾಫ್ಗಳಿದ್ದಾರೆ, ಅವರು ಹೆಲ್ತ್ ಇಂಪಾರ್ಟೆಂಟು, ಇದೆಲ್ಲ ಮಾಡಿದಾಗ ನಮಗೆ ಅದು ಕಾಸ್ಟಿಂಗು ಬರುತ್ತೆ. ಬಟ್ ಅದರೊಟ್ಟಿಗೆ ನಮ್ಮ ಸ್ಟಾಫು ಬರೋ ಗೆಸ್ಟ್ಗಳು ತುಂಬ ಇಂಪಾರ್ಟೆಂಟ್. ಅದರಿಂದ ಗೌರ್ಮೆಂಟ್ ಎಲ್ಲರಿಗೂ, ಈ ಪರ್ಟಿಕ್ಯುಲರ್ ಈ ಇಂಡಸ್ಟ್ರಿಗೆ ಎಲ್ಲರಿಗೂ ಒಂದು ಸಪೋರ್ಟಿವ್ ಆಗಿ ವರ್ಕ್ ಮಾಡಿದರೆ, ಸಪೋರ್ಟ್ ಮಾಡಿದರೆ ಚೆನ್ನಾಗಿದೆ. ಬೆಟ್ ಬಿದ್ದಿದೆ. ನಮ್ಮಲ್ಲಿ ಮೇಜರ್ ಇರುವುದೇ ಬೀಚ್ಗಳಿದೆ, ಟೆಂಪಲ್ಗಳಿದೆ, ಹೋಟೆಲ್ ಇದೆ. ಇದಕ್ಕೆ ತುಂಬ ಚಿಕ್ಕಮಗಳೂರು, ಶಿವಮೊಗ್ಗ, ಬ್ಯಾಂಗ್ಳೂರು, IT ಕ್ರೌಡ್ ಇದೆ, ತುಂಬ ಹೊರಗಿನ ಕ್ರೌಡ್ಗಳು ಬರ್ತಾರೆ. ಬಟ್ ನಾವು ಅವರನ್ನು ಫೆಸಿಲಿಟಿ ಕೊಡಬೇಕು, ಅವಳಿಗೆ ಅವರಿಗೂ ನನಗೆ ಸೇಫ್ಟಿ ಇದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರಬೇಕು. ಬಂದಾಗ ಗೆಸ್ಟ್ಗಳು ಬರ್ತಾರೆ ಆಟೋಮೆಟಿಕ್ಕಾಗಿ. ಬಟ್ ಇದಕ್ಕೊಂದು ಏನಾದ್ರು ಒಂದು ಮೆಡಿಸಿನ್ ಬಂದಾಗ ಮೋಸ್ಟ್ಲಿ ಚೆನ್ನಾಗಾಗ್ಬೋದು, ಇದು ಪುನಃ ಟೂರಿಸಮ್ ಡೆವಲಪ್ ಆಗಲಿಕ್ಕೆ ಚಾನ್ಸ್ ಇದೆ. ಕರಾವಳಿಯಲ್ಲಿ ಪ್ರವಾಸೋದ್ಯಮಕ್ಕೆ ಪೂರಕವಾಗಿ ಹೋಟೆಲ್ ಉದ್ಯಮ, ಸಾರಿಗೆ, ಮೀನುಗಾರಿಕೆ ನಡೀತಾ ಇದೆ. ಆದರೆ ಕೊರೋನಾದಿಂದಾಗಿ ಇವೆಲ್ಲ ಕ್ಷೇತ್ರಕ್ಕೂ ಕೂಡ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದೆ. ಮುಂದಿನ ದಿನಗಳಲ್ಲಿ ಈ ಕೊರೋನಾದ ಸ್ಥಿತಿಗತಿ ಮೇಲೆ ಕರಾವಳಿಯ ಪ್ರವಾಸೋದ್ಯಮದ ಭವಿಷ್ಯ ನಿಂತಿದೆ.
ಸರ್, ಈಗ ಕಸ್ಟಮರ್ ಬಂದಾಗ ನೀವೊಂದು ರೂಮ್ನ ಸ್ಯಾನಿಟೈಸಿಂಗ್ ಮಾಡೋದಿರ್ಬೋದು, ಇದರ ಒಂದು ಎಕ್ಸ್ಪೆನ್ಸಿವ್ ನೀವು ಒಂದು ರೂಮನ್ನು ಕಸ್ಟಮರ್ಗೆ ನೀಡಿದಾಗ ನಂತರ ಅದನ್ನು ಸ್ಯಾನಿಟೈಸಿಂಗ್ ಮಾಡೋದು, ನಿಮ್ಗೆ ಇದೆಲ್ಲೋ ಕೂಡ ಅದರ ಪ್ರಮಾಣ ಜಾಸ್ತಿ ಆಗೋದಿಲ್ವ ಖರ್ಚು ವೆಚ್ಚಗಳು ಅಂತ? ಹೌದು, ನಾವು ಫಸ್ಟು ಒಂದು ಕಸ್ಟಮರ್ ನಮ್ಮ ಗೇಟ್ ಬರೋ ಸ್ಟೇಜಲ್ಲಿ ಅವರದ್ದು ನಾವು ಟೆಂಪರೇಚರ್ ಟೆಸ್ಟ್ ಮಾಡ್ತೀವಿ, ಆಮೇಲೆ ಅವರು ಹೋಟೆಲಿಗೆ ಬಂದ ಮೇಲೆ ಪುನಃ ಅವರಿಗೆ ಹೊರಗಡೆನೆ ಆಟೋಮೆಟಿಕ್ ಸ್ಯಾನಿಟೈಸರನ್ನು ಯೂಸ್ ಮಾಡ್ತೀವಿ. ಆಮೇಲೆ ಈವನ್ ಅವರು ಯೂಸ್ ಮಾಡೋ ಪೆನ್ನಿಂದ ಹಿಡಿದು ಆ ಪೆನ್ನು ಸಹ ಸ್ಯಾನಿಟೈಸ್ ಆಗುತ್ತೆ, ಯೂಸ್ ಮಾಡಿದ ಮೇಲೆ ಪುನಃ ಯೂಸ್ ಮಾಡುವಂಗಿಲ್ಲ. ಆಮೇಲೆ ನಮ್ಮ ಎಲ್ಲ ಸ್ಟಾಫ್ಗಳಿಗೆ ಬೇಕಾಗುವ ಮಾಸ್ಕ್ ಆಗಲಿ, ಅವರ ಟೆಸ್ಟ್ ಆಗಲಿ, ಏನೇನು ಅವ್ರದ್ದು ಬೇಕಾಗ್ತದೆ ಅದೆಲ್ಲ ನಾವು ಜಾಗ್ರತೆ ವಹಿಸ್ಬೇಕಾಗ್ತದೆ. ಫುಡ್ ಆಗಲಿ, ಫುಡ್ಡಲ್ಲಿ ಕೂಡ ಸರ್ವಿಸ್ ಇರಲಿ, ರೂಮ್ ಸರ್ವಿಸ್ ಇರಲಿ, ಇವನ್ನೆಲ್ಲ ನಮಗೊಂದು ಸರ್ಕಾರದ ಗೈಡ್ಲೈನ್ ಇದೆ. ನಾವೊಂದು 4-star ಹೋಟೆಲ್ ಲೆವೆಲ್ ಇರುವಾಗ ಸಂಪೂರ್ಣ ಗೈಡ್ಲೈನ್ ಫಾಲೋ ಮಾಡಬೇಕಾಗ್ತದೆ. ಈಗ ರೀಸೆಂಟಾಗಿ ನೀವು ವಾಟರ್ ಪಾರ್ಕ್ ಕೂಡ ಪ್ರಾರಂಭ ಮಾಡಿದ್ರಿ, ಈ ಒಂದು ಕೊರೋನಾ ಇದು ಹಿನ್ನೆಲೆಯಲ್ಲಿ ಇದನ್ನು ಕೂಡ ನೀವು ಮುಂದುವರಿಸ್ಲಿಕ್ಕೆ ಆಗುತ್ತೆ, ಈ ಸೀಸನ್ ಅನ್ನೋದು ಹೋಗಿಬಿಟ್ಟಿದೆ, ಇದನ್ನು ಹೇಗೆ ಸರ್ ಇದರ ನಿಮ್ಮ ಪೂರ್ವ ತಯಾರಿ ಹೇಗಿದೆ ಅಂತ? ಅಲ್ಲ, ನಾವು ಯಾಕಂದರೆ ಒಂದಕ್ಕೊಂದು ಪೂರಕವಾಗಿ ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಜನರು ಬಂದವರು ಇಲ್ಲಿ ನಮ್ಮ ಎರಡು ಜಿಲ್ಲೆಯಲ್ಲಿ ಸರಿಯಾದ ವಾಟರ್ ಪಾರ್ಕ್ಗಳಿಲ್ಲ, ಸಣ್ಣ ಪುಟ್ಟ ವಾಟರ್ ಪಾರ್ಕ್ಗಳಿದೆ, ಅದು ಚೆನ್ನಾಗಿ ನಡೀತಾ ಇದೆ. ಬಟ್ ನಾವು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಿದ್ದೇವೆ, ಯಾಕಂದರೆ ಈ ಭಾಗದಲ್ಲಿ ಒಂದು ತುಂಬ ಗೆಸ್ಟ್ಗಳು ಹೊರಗಡೆಯಿಂದ ಬರ್ತಾ ಇದ್ದಾರೆ, ಲೋಕಲ್ ಬರ್ತಾ ಇದ್ದಾರೆ. ಬಟ್ ಅದು ಓಪನ್ ಆಗಿ ಒಂದು ವಾರದಲ್ಲೇ ಅದು ಕ್ಲೋಸ್ ಡೌನ್ ಆಗಿದೆ. ಬಟ್ ಸರ್ಕಾರ ನಿಯಮ ಪ್ರಕಾರ ಎಲ್ಲೂ ವಾಟರ್ ಪಾರ್ಕಿಗೆ ಈಗ ಓಪನ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಬಟ್ ಅದು ಮುಂದೆ ಅದರ ಬೆಳವಣಿಗೆ ಆಗುತ್ತೆ, ಅದ್ರ ಬಿಸ್ನೆಸ್ ಬರುತ್ತೆ ಅಂತ ನಮಗೊಂದು ಹೋಪ್ಸ್ ಇದೆ. ಆದರೆ ಸದ್ಯಕ್ಕೆ ನಮಗೆ ಅದರಿಂದ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ. ಅದಕ್ಕೆ ಸ್ಟಾಫ್ಗಳು ಇದ್ದಾರೆ, ಅದರ ಟ್ರೀಟ್ಮೆಂಟ್ಗಳು ನಡೀತಾ ಇದೆ, ಅದು ಏನು ಮೇಂಟೈನ್ ಮಾಡಬೇಕು ಮಾಡ್ತಾ ಇದ್ದೀವಿ. ಮುಂದೆ ನೋಡೋಣ, ಇದು ಸರಿ ಆಗ್ಬೋದು ಅಥವಾ ಪೂರಕವಾಗಿ ಬೆಳಿಬೋದು ಅಂತ ನಾನು ತಿಳ್ಕೊಳ್ತೇನೆ. ಎಸ್ ವೀಕ್ಷಕರೇ, ಇದಿಷ್ಟು ಯುವ ಮೆರಿಡಿಯನ್ ಮಾಲೀಕರ ಮಾತಾಗಿತ್ತು. ಸಂದೇಶ್ ಶೆಟ್ಟಿ ಹಾಜರಿ, ಡೆಮೊಕ್ರೆಟಿಕ್ ಟಿವಿ, ಉಡುಪಿ.